ಹಲೋ ಫ್ರೆಂಡ್ಸ್, ಹಲೋ ವಿವರ್ಸ್, ವೀಕ್ಷಕರಿಗೆಲ್ಲ ನಮಸ್ಕಾರ. ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. ವೆಲ್ಕಮ್ ಟು ದ ಫ್ಯಾಮಿಲಿ, ವೆಲ್ಕಮ್ ಟು ಅನು ಸ್ವಯಂ ಕಲಿಕೆ. ನೋಡಿ ಕಲಿ, ಇವತ್ತು ನಾನು ಸಿಂಪಲಾಗಿ ಒಂದು ರಸಮ್ ಮಾಡೋಣ ಅಂಥೇಳಿ. ತುಂಬ ಈಸಿ, ತುಂಬ ಸಿಂಪಲ್ಲು. ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲು ಇಲ್ಲಿ ಮೆಣಸನ್ನು ತೊಗೊಂಡಿದ್ದೀನಿ, ಕಾಳು ಮೆಣಸು. ಡೈಜೆಷನ್ಗೆ ತುಂಬಾ ಒಳ್ಳೆಯದಿದು. ಆನಂತರ 1/4 ಚಮಚದಷ್ಟು ಜೀರಿಗೆ, ಅರಿಶಿನ ಒಂದು ಅರ್ಧ ಸ್ಪೂನು, 2 ಟೊಮ್ಯಾಟೊ, 1 ಹಸಿರು ಮೆಣಸಿನ್ಕಾಯಿ. ನಾನು ಇದನ್ನು ಸ್ಕಿಪ್ ಮಾಡ್ತೀನಿ, ನನ್ನ ಮಕ್ಕಳು ಖಾರ ತಿನ್ನಲ್ಲ. ಅಸಿಡಿಟಿ ಇದೆ ಅನ್ನೋರು ದಯವಿಟ್ಟು ಉಪಯೋಗಿಸ್ಬಿಡಿ, ನಾನು ಸ್ಕಿಪ್ ಮಾಡ್ತೀನಿ. ನೀವು 2 ಯೂಸ್ ಮಾಡ್ಕೊಬೋದು. ಆನಂತರ ಕರಿಬೇವು, ಇದೆಲ್ಲ ರುಬ್ಲಿಕ್ಕೆ. ಬೆಳ್ಳುಳ್ಳಿ 1 ಗೆಡ್ಡೆಯಲ್ಲಿ 8 ರಿಂದ 10 ತೊಗೊಳ್ಳಿ. ಆನಂತರ ಹುಣಸೆ ಹಣ್ಣು. ಆನಂತರ ನೆಕ್ಸ್ಟ್ ಒಗ್ಗರಣೆಗೆ ಏನೇನು ಬೇಕು, ಸಾಸಿವೆ. ಇಲ್ಲಿ ಬಿಳಿ ಸಾಸಿವೆ ತೊಗೊಂಡಿದ್ದೀನಿ. ಬಿಳಿ ಮತ್ತು ಕಪ್ಪು 2 ಮಿಕ್ಸ್ ಆಗಿದೆ, ಅದೇ ಬಟ್ಲಿಗೆ ಉಯ್ದಿದ್ದೆ. ಸೊ ಹಾಗಾಗಿ ಬಿಳಿ ಸಾಸಿವೆ ಯಾಕೆ ಅಂದರೆ ಅದರಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇರುತ್ತೆ. ಸೊ PCOD ಇರೋರಿಗೆ ತುಂಬಾ ಒಳ್ಳೆಯದು. 2 ಕೆಮ್ಮೆಣ್ಸಿನ್ಕಾಯಿ, ಕೊತ್ತಂಬರಿ, ಹಿಂಗು, 4 ಇಲ್ಕು ಬೆಳ್ಳುಳ್ಳಿ, ಅದನ್ನು ಜಜ್ಜಿ ಇಟ್ಕೊಂಡಿದ್ದೀನಿ. ಕರಿಬೇವು. ಮಾಡೋ ವಿಧಾನ ನೋಡ್ಕೊಳ್ಳೋಣ. ಫ್ರೆಂಡ್ಸ್, ಮೊದಲಿಗೆ ಈ ಹುಣಸೆ ಹಣ್ಣು, ಮೆಣಸು. ನೀವು ನಾನ್ ವೆಜ್ ತಿಂದಿದ್ದೀನಿ ಅನ್ನೋ ಟೈಮ್ನಲ್ಲಿ ಈ ರೀತಿ ರಸಮ್ ಮಾಡಿಕೊಂಡು ಸೂಪ್ ಥರನಾದರೂ ಕುಡಿಬೋದು. ಇಲ್ಲ ಜಸ್ಟ್ ನೀವು ಏನು ಹೇಳ್ತೀವಿ, ಅನ್ನದ ಜೊತೆ ಕಲಸು ಕೂಡ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಮತ್ತು ಅರಿಶಿನ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ನೀಟಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಆನಂತರ ಒಂದು ಪಾತ್ರೆ ಇಟ್ಕೊಂಡು ಆ ಪಾತ್ರೆಗೆ 1 ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಳ್ಳಿ. ನೀವು ಎಣ್ಣೆನಾದರೂ ಹಾಕೋಬೋದು, ತುಪ್ಪ ಆದರೂ ಹಾಕೋಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕನ ಹಾಗೆ. ಈಗ ಸಾಸಿವೆ ಚಿಟಪಟ ಅಂತ ಸಿಡಿಲಿ. ನೋಡಿ, ಸಾಸಿವೆ ಚಿಟಪಟ ಅಂತ ಸಿಡಿದಿದೆ. ಈಗ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ. ಫ್ಲೇಮ್ ಇಮಿಡಿಯೇಟ್ ಕಡಿಮೆ ಮಾಡ್ಕೊಳ್ಳಿ. ಆನಂತರ ಕರಿಬೇವು ಮತ್ತು ಹಿಂಗು ಹಾಕ್ಕೊಳ್ಳಿ. ಒಂದು ಒಳ್ಳೆ ಮಿಕ್ಸ್ ಕೊಡಿ. ಆನಂತರ ನಾವು ಮಾಡಿಟ್ಕೊಂಡಿರೋಂಥ ಪೇಸ್ಟ್ ಏನಿದೆ ಅದನ್ನು ಹಾಕ್ಕೊಳ್ಳಿ. ಈಗ ನೋಡಿ, ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಈವನ್ ಕೆಮ್ಮು ಕೂಡ ಬರುತ್ತೆ ಜಾಸ್ತಿ ಉರಿ ಇದ್ದರೆ. ಹಾಕ್ಕೊಂಡು ಫ್ರೆಂಡ್ಸ್, ನೀವು ಇದನ್ನು ಸಣ್ಣ ಉರಿಲಿ ಮಾಡಿಕೊಂಡ್ರೆ ಕೆಮ್ಮು ಘಾಟು ಬರೋದಿಲ್ಲ. ನೀವು ಯೂಶ್ವಲಿ ನಾನ್ ವೆಜ್ ತಿಂದಿದ್ದಾಗ ಮತ್ತೆ ನೈಟ್ ನಾನ್ ವೆಜ್ ತಿನ್ನಕ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಡೈಜೆಷನ್ ಆಗೋದಿಲ್ಲ. ಸೊ ನೀವೇನು ಮಾಡಬೇಕು, ಈ ಥರ ರಸಮ್ಮು ಅಥವಾ ತಿಳಿಸಾರು ಈ ರೀತಿ ಮಾಡಿಕೊಂಡು ಕುಡಿದಾಗ ಡೈಜೆಷನ್ ಚೆನ್ನಾಗಾಗುತ್ತೆ. ಓಕೆ ಫ್ರೆಂಡ್ಸ್, ಈಗ ಅದೇ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕಷ್ಟು ಹೆಚ್ಚಿಸ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈಗ ನಾನು ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಕ್ಕೊಳ್ಳಿ. ಆನಂತರ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು. ಇದು ಜಸ್ಟ್ ಒಂದು ಕುದಿ ಬರಬೇಕಷ್ಟೇ, ಮರಳಿಸ್ಬೇಡಿ. ಅಂದರೆ ಕೊತ ಅಂತ ಕುದ್ದಿ ಮರಳುತ್ತಲ್ಲ, ಅದನ್ನೆಲ್ಲ ನೆಸೆಸರಿ ಇಲ್ಲ. ಇದು ಒಂದೇ ಒಂದು ಕುದಿ ಬಂದ ತಕ್ಷಣ ಆಫ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಕುದಿ ಬರ್ತಾ ಇದೆ. ಒಂದೇ ಒಂದು ಸತಿ ಉಕ್ಕು ಬರ್ತಾ ಇದ್ದಂಗೆ ಆಫ್ ಮಾಡಿಬಿಡೋಣ. ಇಷ್ಟೇ ಇವತ್ತಿನ ರೆಸಿಪಿ. ಇವತ್ತು ನಾನು ಮಾಡಿದ್ದು ಇಷ್ಟ ಆಯಿತು ಅಂದರೆ ಲೈಕ್ ಬಟನ್ನ ಹಿಟ್ ಮಾಡಿ. ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಗೊತ್ತಲ್ವಾ ನನ್ನ ಚಾನಲ್ ಹೆಸರು ಅನು ಸ್ವಯಂ ಕಲಿಕೆ. ನೋಡಿ ಕಲಿ. ಟಿಲ್ ದೆನ್ ಟೇಕ್ ಕೇರ್, ಬಾಯ್.